ಬ್ರಹ್ಮ ದೇವಾ, ಇದೆಲ್ಲವೇ ಶುಭೋದಯದ ಶುಭ ದಿನ. ಇದು ಶುಭೋದಯದ ದಿವಸ. ಇದು ಶುಭೋದಯದ ದಿವಸ. ಧರಿಸುವುದರಿಂದ ಬೆಳಗುತ್ತಿದೆ ಮಂಗಳ ನಿವಾಸ. ಮಧುವಣಿಗರನು ನೋಡಿದೆನು, ಮಧುವಣಿಗರ ನೋಡಿದೆನು. ಮಧುವಣಿಗರ ನೋಡಿದೆನು, ಮುದದಿ ಬೆಳಗಲಿದೆ ಕಲ್ಯಾಣ ಈ ದಕ್ಷ ಲೋಕದಲ್ಲಿ. ದಕ್ಷ ಬ್ರಹ್ಮ, ನಿನ್ನ ಸುತೀರ ಮನೋರಥ ಎಂಬ ತಂಗಾಳಿಯು ಈ ಕಲ್ಯಾಣ ಮಂಟಪದ ಸ್ವಸ್ತಿ ವಾಚಕವನ್ನು ಎಚ್ಚರಿಸುತ್ತಿದೆ. ಆದುದರಿಂದ ನೀನು ಮಾಡುತ್ತಿರುವ ಕನ್ಯಾದಾನದಿಂದ ಅನೇಕ ಫಲಗಳನ್ನು ಗಳಿಸಿಕೊಂಡು ಸುಖವಾಗಿ ಬಾಳು. ಕಲ್ಯಾಣವಾಯಿತು. ಕಲ್ಯಾಣ ಮಂಟಪಕ್ಕೆ ಬ್ರಹ್ಮಚಾರಿ ಆಗಮನದಿಂದ ಹೊಟ್ಟು ದೇವ, ನಿಮ್ಮ ಆಗಮನದಿಂದ ನನ್ನ ಸುಪುತ್ರಿಯರ ಕಲ್ಯಾಣ ಮಂಟಪವು ಪವಿತ್ರವಾಯಿತು. ಸಾರ್ಥಕವಾಯಿತು ದಕ್ಷ ಬ್ರಹ್ಮ, ನಿನ್ನ ಜನ್ಮ ಸಾರ್ಥಕವಾಯಿತು. ಈ ತ್ರಿಮೂರ್ತಿಗಳನ್ನು ಮುಂದಿಟ್ಟುಕೊಂಡು ನಿನ್ನ ಸುತೆಯರಿಗೆ ವಿವಾಹವನ್ನು ಮಾಡು. ಒಟ್ಟು ದೇವ, ನಿಮ್ಮ ಆಶೀರ್ವಾದ ಬಲದಿಂದ ಸಂತೃಪ್ತನಾದ. ಮುಂದುವರಿ ದಕ್ಷ ದೇವ, ಮುಂದುವರಿ. ಒಟ್ಟು ದೇವ, ನೆರೆದರೀ ಗಂಧರ್ವರು ನನ್ನ ಮುದ್ದು ಮಕ್ಕಳ ಕಲ್ಯಾಣಕ್ಕಾಗಿ ಅದೊಂದು ಈ ದಕ್ಷ ಬ್ರಹ್ಮನ ಜೋಮೋತ ಭಾಗ್ಯ. ಮುಂದುವರಿ ದಕ್ಷ ದೇವ, ಮುಂದುವರಿ. ನಿನ್ನ ಪುತ್ರಿಯರ ಕಲ್ಯಾಣ ಮಂಟಪದಲ್ಲಿ ಮಂಗಳವಾಗಲಿ. ನಿನ್ನ ಪುತ್ರಿಯರ ವಿವಾಹಕ್ಕೆ ಮಂಗಳವಾಗಲಿ. ಮಧುವಣಿಗರನ್ನು ಮಾತನಾಡಿಸಲೇ ಆಗಬಹುದು. ಹೆಸರೋಂತ ಋಷಿಗಳು ಸರ್ವೇಶ್ವರನೆಂದು ಹೊಗಳುತ್ತಿರುವರ ಆ ಪರಮೇಶ್ವರನನ್ನು ಅವನಲ್ಲವೇ ನನ್ನ ಮುದ್ದು ಮಗಳಾದ ಸತಿಗೆ ಮಧುವಣಿಗನಾಗಬೇಕು. ಇದರಲ್ಲಿ ತಮ್ಮ ಅಭಿಪ್ರಾಯವೇನು ಗುರುದೇವ? ಅವನೇನು ಸರ್ವೇಶ್ವರನೋ ಅಥವಾ ನಿನಗೂ ಮಾತನೋ ಅದೊಂದು ವಿಷಯವು ನನಗೆ ತಿಳಿಯದು. ಸಕಲ ಗಂಧರ್ವರಿಗೆ ಅಧಿಪತಿಯಾಗಿ ಸಾದಾ ವೇದಗಳಿಗೆ ದೇವನಾಗಿ ಸಕಲ ಲೋಕಗಳ ಪ್ರಜಾಪ್ರಭುತ್ವಕ್ಕೆ ಅಧಿಪತಿಯಾಗಿ ಮೆರೆಯುತ್ತಿರುವ ನಿನ್ನಭಿಷ್ಟವೇ ನನ್ನಭಿಷ್ಟ. ಶಾಂತಿ ಶಾಂತಿ ಶಾಂತಿಯಿಂದ ನೀ ನೋಡು ಗುರುದೇವ. ನನ್ನ ಸಕಲ ಕಾರ್ಯಗಳನ್ನು ಆಲೋಚಿಸುವಾಗ ನೀನಾಗಿರುವೆ ನನಗೆ ಅಮಾತ್ಯ. ಅಲ್ಲದೆ ನನ್ನ ಪಂಚಭೂತ ಕರ್ಮಗಳನ್ನು ನುಗ್ಗೊತ್ತಿ ಕರೆಯುವಾಗ
ನೀನಾಗಿರುವೆ ನನಗೆ ಮೋಕ್ಷೋಪತಿಯಾದ ಗುರುದೇವ. ಹೀಗಿರುವಾಗ ನೀನಲ್ಲದೆ ನನಗೆ ಮತ್ತಾರು ಹಿತೈಷಿಗಳು? ಆಲೋಚಿಸು ದಕ್ಷಬಿಂಬ, ನಾನು ನಿನ್ನ ಈ ತೈಷಿಯಾದ ನಿನ್ನ ಅಂತರಂಗದ ಅರಮನೆ ಆಲೋಚನೆಯಲ್ಲಿ ಇದೀಗ ಈ ದಕ್ಷ ಬ್ರಹ್ಮ ಅಧಿವತ್ಯಾಗಿರುವುದು. ಭೃಗುದೇವ, ಆದ್ದರಿಂದಲೇ 3 ಲೋಕದ ಸಿರಿ ಸಂಪತ್ತುಗಳಿಂದ ಕೂಡಿದ ಈ ನನ್ನ ಮನೆಯಲ್ಲಿ ಕಾರ್ಯವನ್ನು ಹಾಗ ಮಾಡಬೇಕು ಗುರುದೇವ. ನೆರವೇರಿಸು ನಿನ್ನ ಸುತರ ಕಲ್ಯಾಣವನ್ನು ಘನ ಗಂಭೀರದಿಂದ ಶಾಂತವಾಗಿ ದಕ್ಷ ಮಂದಿರದಲ್ಲಿ ಈ ಜಾಣಾಡಿನ ಸುಪುತ್ರಿಯರು. ಆಜ್ಞೆ ಗುರುದೇವ. ಆಜ್ಞಾ. ಬಾ ಶಂಕರ, ಬಾ. ಈ ನನ್ನ ಸುತೆಯರ ಕಲ್ಯಾಣ ಮಂಟಪದಲ್ಲಿ ನಿನಗುಂಟು ಒಂದು ಅಗ್ರಸ್ಥಾನ. ಇದಕ್ಕೆ ಸಮ್ಮತಿಸುವೆ ಸಾಂಬಶಿವ? ನನಗುಂಟು ದಕ್ಷ ಜಾತಿಯರಲ್ಲಿ ಪ್ರೇಮ. ಅದ್ಯಾವ ಸುತ ನಿಲ್ಲುವಳು ಎನ್ನ ಪ್ರೀತಿ ಪ್ರಣಯದಲ್ಲಿ ದಕ್ಷಪತಿ? ಅವಳೇ ನನ್ನ ಕಿರಿಯ ಮಗಳಾದ ಸತಿ ಎಂಬ ಸುರಸುಂದರಿ. ಸಂತೋಷವಾಯಿತೇ ಸಾಂಬಶಿವ? ಸತಿಗಾಗಿ ಬಂದನ ನಿಮ್ಮಲ್ಲಿನ ಕಲ್ಯಾಣ ಮಂಟಪಕ್ಕೆ. ಸತಿ ಎಂದರೆ ನನ್ನ ಮನ ಹಿಗ್ಗುವುದು. ಸತಿಯಾದಳ ಕೈಲಾಸಕ್ಕೆ ರಾಣಿ. ಅಮರರ ತೇಜದಿ ಮೆರೆಯುವ, ಅಮರರ ತೇಜದಿ ಮೆರೆಯುವ ಸಮುದಯ ಸೌಭಾಗ್ಯದಿಂದ ಸವ ದಕ್ಷಲೋಕವಿದು. ಅನುಕನುಣಮತಿ ಎಲ್ಲಿ ಬಸತಿ, ಅಮಿತ ಗುಣಮತಿ ಎಲ್ಲಿ ಬಸತಿ, ಸಮವಿಲಾಸದ ಕೀರ್ತಿ ಅಮರ ಲೋಕದ ಜ್ಯೋತಿ. ದಕ್ಷಪತಿ, ಅಮರ ಲೋಕದ ಜ್ಯೋತಿಯಾದಳು ನಿನ್ನ ಸತಿಯಮ್ಮ ಮಗಳು. ಆದ್ದರಿಂದ ಅದನ್ನು ವಿವೇಕಿಸದ ನೀನೇ ಭಾಗ್ಯವಂತ. ಧನ್ಯನಾದಿನ ಚಕ್ರಧಾರಿ, ಧನ್ಯನಾದೆ. ದಕ್ಷೇಂದ್ರ ದುರಧೀರ ಗುಣ ಸಾಂತ್ವನೆ ದೇವ ದಕ್ಷಾಧಿಪತಿ ದೇವನೇ. ದಕ್ಷೇಂದ್ರ ದುರಧೀರ ಗುಣ ಸಾಂತ್ವನೆ ದೇವ ದಕ್ಷಾಧಿಪತಿ ದೇವನೇ. ದಕ್ಷ ಸುಮಾರನೆ ದಕ್ಷ ಜೈಂದಲೇ, ದಕ್ಷ ಸುಮಾರನೆ ದಕ್ಷ ಜೈಂದಲೇ. ಶಾಂತತಿಯ ಜಾಂಬವಿಯ ವಿನೋರಿಸು ನೋಡು. ಶಾಂತತಿಯ ಜಾಂಬವಿಯ ಕರುಣಿಸು ನೋಡು. ಶಾಂತತಿಯ ಜಾಂಬವಿಯ ಕರುಣಿಸು ನೋಡು. ದಕ್ಷೇಂದ್ರ ದುರಧೀರ ಗುಣಸಾತ್ವನೆ ದೇವ ದಕ್ಷಾಧಿಪತಿ ದೇವನೇ. ಅಚ್ಚ ಸುಮಾರನೆ ವೀಕ್ಷಿಸಲಾಗದು, ಅಚ್ಚ ಸುದೇವನೇ ವೀಕ್ಷಿಸಲಾಗದು. ಅಕ್ಷಯ ಕುಮಾರನೇ ವೀಕ್ಷಿಸಿ ನೋಡೆ. ದಾಕ್ಷಾಯಿಣಿಯ ದಾಕ್ಷಾಯಿಣಿಯ ನೋಡೆ. ಶಾಂಭವಿಯ ಶಾಂತತಿಯ ಕರುಣಿಸೋದಿ. ಬಾಸುರದಿ ಬಾಸಿರದಿ ಕರುಣಿಸಿ ನೋಡು. ದಕ್ಷೇಂದ್ರ ದುರಧೀರ ಗುಣಸಾತ್ವನೆ ದೇವ ದಕ್ಷಾಧಿಪತಿ ದೇವನೇ. ಪತಿ ದೇವನೇ, ಪತಿ ದೇವನೇ. ದೇವ
ಶ್ರುತಿ ಸತಿ ಎಂಬ ಲೋಕ ಮಾತೆಯ ಮುನ್ನೋಟವು ಗಾಜಿನ ಕಂಬಕ್ಕೆ ರಸವನ್ನು ತುಂಬಿದಂತೆ ಮನೋರವಾಯಿತು. ಆದ್ದರಿಂದ ಶಿವಸತ್ಯರ ಮುಂದಾಗುವ ನಂಬಿಕೆಯನ್ನು ನೀನು ಅದರಿಂದ ಆರಿಸಿದ ನೀನೇ ಪುಣ್ಯಶಾಲಿ. ಬ್ರಹ್ಮದೇವ, ಇದೆಲ್ಲವೂ ತ್ರಿಮೂರ್ತಿಗಳಾದ ನಿಮ್ಮಯ ಕರುಣ. ಜಾಲಬ್ರಹ್ಮ ಕೇಳಿದೆಯ ಬ್ರಹ್ಮನ ಮಾತುಗಳನ್ನ? ಕರುಣವೇನು? ತುತ್ತೂರು ಮಳೆಯಂತೆ, ಆಕಾಶದಿಂದ ಬೀಳುವ ತುತ್ತೂರು ಮಳೆಯಂತೆ ಈ ಗಂಧರ್ವಿಗೆ ನಿಮ್ಮಿಂದ ಬೀಳಬೇಕೆ ಆ ಕರುಣವು? ನಮ್ಮಿಂದ ಬೀಳಬೇಕು. ಎಲೆ ಗಂಧರ್ವಪತಿಯಾದ ವಸುಂಧರ, ನನ್ನ ಬಹುಪುತ್ರಿಯರಲ್ಲಿ ಬಹು ಸೊಬಗಿನಿಂದ ಮೆರೆಯುತ್ತಿರುವ ಪದ್ಮದೇವಿಯನ್ನು ವಿವಾಹ ಮಾಡಿಕೊಂಡು ಸಂತೋಷವಾಗಿ ಬಾಳು. ಈಡೇರಿ ತನ್ನ ಮರದಾಸೆ ಪದ್ಮದೇವಿಯಲ್ಲಿ. ಅದ್ಯಾವ ಸಂಬಂಧವು ಈ ನನ್ನ ಹೃದಯದಲ್ಲಿ ಸುತ್ತುಗಟ್ಟಿ ನಡೆದಾಡುತ್ತಿರುವುದು ದಕ್ಷಪತಿ? ಸ್ಥಿರನಾಗು ನಿನ್ನ ಮನದಾಸೆಯಲ್ಲಿ, ಅಲ್ಲದೆ ಅಲಂಕರಿಸು ನಿನ್ನ ಮನಸ್ಸಿನ ದಿವ್ಯಪೀಠದಲ್ಲಿ. ಮಧುವಣಿಗನಾಗು ಚಂದ್ರಮ. ಮಧುವಣಗತವನ್ನು ಮನ ಎತ್ತಿ ಸಾರ್ತಿದೆ ಈ ದಕ್ಷ ಲೋಕದಲ್ಲಿ. ಆ ಭಾಗ್ಯವನ್ನು ನೀನು ತಾನೇ ಕಲ್ಪಿಸಬೇಕು ದಕ್ಷದೇವ. ಜಾಮಾತನಾಗು ಕುಮುದ ಮಿತ್ರ. ಈ ದಕ್ಷಲೋಕಕ್ಕೆ ನಿನಗಾಗಿ ಜನಿಸಿರುವಳ ರೋಹಿಣ ದೇವಿ ಅಲ್ಲದೆ ಇನ್ನು 27 ಮಂದಿ ಪುತ್ರಿಯರು ನಿನ್ನನ್ನು ಮೆಚ್ಚಿಕೊಂಡಿರುವರು. ಅವರನ್ನೂ ಸಹ ನಿನಗೆ ವಿವಾಹ ಮಾಡಿಕೊಡುವೆನು. ಕುಡಿ ಹೊರಿತೆಂಬ ಮನದಾಸೆ ಮಂದಾರವಲಯ ಸರ್ವೆಂಬ ತೇರಿನಂತೆ ಒಂದಾದ ಪ್ರಣಯ ಪ್ರೇಮವು ಅದಕ್ಕೆ ಹಲವಾರು ಅಂಗಗಳಲ್ಲಿ ಪರಿಣಮಿಸಿತು ದಕ್ಷಪತಿ. ಚಂದ್ರಮ, ಪ್ರೇಮ ಒಂದು, ಪ್ರಣಯ ಹಲವಾರು, ಅಂಗ ಅನಂತ ರೂಪು. ಇದು ನಿನಗೆ ಜ್ಞಾಪಕದಲ್ಲಿರಲಿ. ನನ್ನ ಪ್ರೇಮ ಪುತ್ರಿಯರಲ್ಲಿ ಸಮಾನವಾದ ಧರ್ಮವನ್ನು ಕಲ್ಪಿಸಬೇಕೆಂಬುದೇ ಈ ದಕ್ಷ ಬ್ರಹ್ಮನ ಪ್ರಾಣವಾದ ಪ್ರತಿಜ್ಞೆ. ವಾಸುದೇವ, ನೀನಲ್ಲವೇ ದೇವತೆಗಳಲ್ಲಿ ವಿವೇಕಶಾಲಿಯು. ನಿನ್ನ ಕೃತಜ್ಞತೆಯನ್ನು ಅರ್ಪಿಸು. ಕೃತಜ್ಞತೆ ಯಾರಿಂದ ಯಾರಿಗೆ ಕೃತಜ್ಞತೆ? ತಪೋಬಲದಲ್ಲಿ ನೆರೆಯುವ ಎಲೆಗೆ ಸಮಾಧಾನವಿರಲಿ. ಈ ತಲೆಯೊಳಗೆ ತಪೋಬಲದಲ್ಲಿ ನೆರೆಯುವ ಎಲೆಗೆ ಸಮಾಧಾನವಿರಲಿ. ಈ ತಲೆಯೊಳಗೆ ಸುರರ ಮಾತಿಗೆ ಬೆದರುವೆ ಏಕೆ? ಸುರರ ಮಾತಿಗೆ ಬೆದರುವೆ ಏಕೆ? ಸುರರು ಎನಗೆ ಸಾಟಿಯೇ. ಸುರರ ಮಾತಿಗೆ ಬೆದರುವೆ ಏಕೆ? ಸುರರು ಎನಗೆ ಸಾಟಿಯೇ. ಅಕ್ಷರ ಸಮನಾರಿರೇ ಕರೆಯೋಳು ಎನಗೆ, ಸಮನಾರಿರೇ ಕರೆಯೋಳು ಎನಗೆ. ಸುರರ ಗೆಲ್ಲುವೆನ ಸುರಪತಿಯಾಗಿ, ಸುರರ ಗೆಲ್ಲುವೆನ ಸುರಪತಿಯಾಗಿ. ತಪೋಬಲದಲ್ಲಿ ನೆರೆಯುವ ಎನಗೆ ಸಮಾನರಿಯಾಗಿರೈ. ತಲೆಯೊಳಗೆ ಸುರರೊಳಗೆ, ತಲೆಯೊಳಗೆ ಸುರರೊಳಗೆ. ಜನ ಲಕ್ಷೇಂದ್ರ, ಈ ದೇವತೆಗಳನ್ನು ಮಾತ್ರ ನಂಬಬೇಡ. ಈ ಬ್ರಹ್ಮನು ಹಳೆಯ ದಿನದ ವೈದಿಕ, ಈ ಜನಾರ್ದನ ಮಾಯಾವಿ. ನಂಬಿದರೆ ನಂಬು, ನಂಬಿದರೆ ಬಿಡು. ಜನಾರ್ದನ, ನಿನ್ನ ಮಾಯಾಜಲವನ್ನು ನನ್ನಲ್ಲಿ ಫಲಿಸದು. ಶಾಂತನಾಗುವುದೇವ, ಅದು ಮುಂದೆ ನಿನಗೆ ಗೊತ್ತಾಗುವುದು. ಈ ಭೃಗುವೀರನಿಗೆ ಈ ದೇವತೆಗಳನ್ನು ಗೊತ್ತಾಗುವ ಕಾರ್ಯವಂತಿಲ್ಲ ಈ ದಕ್ಷಿಣ ಲೋಕದಲ್ಲಿ. ಕಾಲವು ಸಮೀಪಿಸುತ್ತಿರುವುದು. ನಾಗ ಸರ್ಪದ ರತ್ನದ ಹೆಡೆಯಂತೆ ದೇವನಾರಿಯರು ಆರತಿಯನ್ನು ಹಿಡಿದು ಶಿವಸತಿಯರ ಶುಭ ವಿವಾಹವನ್ನು ಹಾರೈಸುತ್ತಿರುವರು. ನಾವು ಶಾಂತತೆಯಿಂದ ವರ್ತಿಸಬೇಕು. ಶಿವಭಕ್ತ ಮಣಿಯಾದ ಶಿಖಾಮಣಿಯಾದ ದದೀಚಿ ಮಹರ್ಷಿಯೇ, ನಿಮ್ಮ ಶುಭ ಮುಹೂರ್ತಕ್ಕೆ ನಮಸ್ಕರಿಸುವುದು. ಶಿವೋಂ. ಎಲೆ ಸೌಭಾಗ್ಯಶಾಲಿನಿಯರೇ, ನಿಮ್ಮ ಮುದ್ದಾದ ಮಧುವಣಿಗೆತ್ತಿಯರ ಹಸ್ತದಿಂದ ರಂಜಿಸಲಿ ನಿಮ್ಮ ಪ್ರಿಯಕರರ ಕೊರಳಿನಲ್ಲಿ ಹೂಮಾಲೆಗಳು. ಯಾರಲ್ಲಿ ನಮ್ಮ ಸುಪುತ್ರಿಯರನ್ನು ಆ ಸ್ಥಾನಕ್ಕೆ ಕರೆದುಕೊಂಡು ಬನ್ನಿ. ಇದರಲ್ಲಿ ಸತಿಯೇ ಮೊದಲ ಸುತೆ. Thank you.
ಪರಮ ವಿರೋಧ ಮಧುರ ಸುರ ಸಮುದಯವು ಮೋದ ಪರಮ ವಿರೋಧ ಮಧುರ ಸುರ ಸಮುದಯವು ಈ ಧನುಜಯನ ಪೇ ಮಮತಿಸುವ ಮಾಲೆಗಳು ಕರಗಿ ಬೆರೆಯುತ್ತಿದೆ ಮೋದ ಪರಮ ವಿರೋಧ ಮಧುವರಿಗರ ಶಿಬಿರ ಈ ಸುಂದರ ಹರಿಹರ ವಸುಂದರ ಸುಧಾಕರ ಭೃಗುವರ ಗದಿನಿಕರ ಮಂದಿರ ದಿನಕರ ಪೊಳೆವ ಸಕಲ ಕಲ ದರ ಕರ ಬೆಸೆವ ಹೋದ ಪರಮ ವಿರೋಧ ಮಧುವರ ಸುರ ಶಿಬಿರ ರೋಜಿಸುವ ಸುರ ಮಧುವಳಿಗರ ಶಿಬಿರ ರೋಜಿಸುವ ಸುರ ಮಧುವಳಿಗರ ಶಿಬಿರ ಗಜತುರದ ವಿಧ ವಿಧದ ತೆರೆ ಮಧುರ ಭೂಮಿಯೊಳಿದು ಬೆಳೆದುವ ಪರಿವರ ರಸಿಕರನ್ನು ಭ್ರಮೆಗೊಳಿಸುವ ಜರಾಸುರ ಸುಮಧುರ ನಿಲಯವಿದು ಮನದ ಮುದವ ಕೊಡುವ ಸುಮುದ ಪರಿಮಳವಿದು ಮಹಾರಥಿಕರ ಘನ ವಿಭವ ಸುರೋಗಿಸುವ ಮಹಾರಥಿಕರ ಘನ ವಿಭವ ಶುಭೋದಯ ಶುಭ ದಿನಕ್ಕೆ ಸಮಯವು ಶುಭೋದಯ ಶುಭ ದಿನಕ್ಕೆ ಸಮಯವು ಶುಭೋದಯ ಶುಭ ದಿನಕ್ಕೆ ಸಮಯವು ಪರಮ ವಿರೋಧ ಮಧುರ ಸುರ ಸಮುದಯವು ಓದ
ಮಹಾದೇವ ಮಹಾದೇವ. ನೋಡಿ ಮನವೇ ಶಿವನ ನಾಮಾವಳಿ, ಇದುವೇ ಪರಮ ತತ್ವದ ಸಾರ, ಇದುವೇ ಪರಮ ತತ್ವದ ಸಾರ. ನೋಡಿ ಮನವೇ ಶಿವನ ನಾಮಾವಳಿ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಚಂದ್ರಶೇಖರ ಸಲವೋ ಎನ್ನುತ್ತಾ, ಚಂದ್ರಶೇಖರ ಸಲವೋ ಎನ್ನುತ್ತಾ, ವಂದಿಸಿ ಕೂಗಲು ಓಡುತ್ತ ಬರುವ, ವಂದಿಸಿ ಕೂಗಲು ಓಡುತ್ತ ಬರುವ, ಭವಸಾಗರವ ದಾಟಿಸಿ ಕಾಯುವ, ಭವಸಾಗರವ ದಾಟಿಸಿ ಕಾಯುವ ಬರಹರನ್ನುತ್ತ ನೋಡಿ ಮನವೇ, ಬವಹರನೆನ್ನುತ್ತ ನೋಡಿ ಮನವೇ, ನೋಡಿ ಮನವೇ ಶಿವನ ನಾಮಾವಳಿ, ಇದುವೇ ಪರಮ ತತ್ವದ ಸಾರ, ಇದುವೇ ಪರಮ ತತ್ವದ ಸಾರ. ನೋಡಿ ಮನವೇ ಶಿವನ ನಾಮಾವಳಿ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಮಹಾದೇವ ಮಹಾದೇವ. ದಕ್ಷ ಸುಧರನ್ನು ವಿವಾಹವಾದ ಗಂಧರ್ವರು ತಮ್ಮ ತಮ್ಮ ಲೋಕಗಳನ್ನು ಸೇರುತ್ತಿರುವರು. ಅದರಲ್ಲಿ ಚಂದ್ರಮನು ತನ್ನ ಸುಧೆಯರನ್ನು ಚಂದ್ರಲೋಕಕ್ಕೆ ಕಳುಹಿಸಿ ಅದರಲ್ಲಿ ಸುರಸುಂದರಿಯಾದ ರೋಹಿಣಿಯನ್ನು ಹೆಚ್ಚಾಗಿ ಪ್ರೇಮವನ್ನು ಬೀರಿ ಶಿವಮೇರು ಪರ್ವತದ ಸಾರ್ಥಕವಾಗಿ ಹೋಗುತ್ತಿರುವನು. ಸಕಲ ಸುತೆಯರಲ್ಲಿಯೂ ಸಮಾನ ಧರ್ಮದಿಂದಿರಬೇಕೆಂದು ದಕ್ಷನು ಆಜ್ಞೆಯನ್ನು ಮಾಡಿರುವನು. ಇದರಿಂದ ದಕ್ಷನು ಕುಪಿತನಾದರೂ ಆಗಬಹುದು. ನಾನೀಗಲೇ ಚಂದ್ರಮನ ಪರಿಭವನು ಏನೆಂದು ನುಡಿಯಲು ಸಕಾರದಲ್ಲಿ ಹೋಗುತ್ತಿರುವನು. ಮಹಾದೇವ ಮಹಾದೇವ. ಚಂದ್ರಶೇಖರ ದೇವರ ಧೂಪ ಕಂಗಳು ತುಂಬೆ, ದೇವರ ರೂಪವ ಕಂಗಳು ತುಂಬೆ, ಜೀವನವೆಂಬ ಗೊಂಗಳು ನೀಡೆ, ಜೀವನವೆಂಬ ಗೊಂಗಳು ನೀಡಿ, ಮರಳಿ ಮರಳಿ ಜನ್ಮವು ಬಾರದು, ಮರಳಿ ಮರಳಿ ಜನ್ಮವು ಬಾರದು, ಜೀವನ ರಸವು ನೋಡಿ ಮನವೇ, ಜೀವನ ರಸವು ನೋಡಿ ಮನವೇ, ನೋಡಿ ಮನವೇ ಶಿವನ ನಾಮಾವಳಿ, ಇದುವೇ ಪರಮ ತತ್ವದ ಸಾರ, ಇದುವೇ ಪರಮ ತತ್ವದ ಸಾರ, ನೋಡಿ ಮನವೇ ಶಿವನ ನಾಮಾವಳಿ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಮಹಾದೇವ ಮಹಾದೇವ. ಪ್ರಾಣೇಶ್ವರ, ಶಂಕರಿ ಶಾಂಭವಿ ಕೈಲಾಸ ರಾಣಿ ಶಿವಮ್ಮ, ಶಂಕರಿ ಶಾಂಭವಿ ಕೈಲಾಸ ರಾಣಿ ಶಿವಮನದೊಂದಾದ ಏಲೀಲವೇಣಿ, ಶಂಕರಿ ಶಾಂಭವಿ ಕೈಲಾಸ ರಾಣಿ
ಮನವಾಯಿತೆ ಈ ಪ್ರೇಮ ಸಂಗ ಪ್ರಿಯ ಮನವಿರದ ಮನ ಮಂತ್ರನ ಪ್ರಿಯ ಮನವಿರದ ಮನ ಮಂತ್ರನ ಇದು ಸವಿ ಪ್ರೇಮದ ಬಂಧನ ಶಿವಸತಿಯರ ಮಹಾಸಂಗಮ ಶಿವಸತಿಯರ ಮಹಾಸಂಗಮ ನವ ಜಗದ ನಿರ್ಮಾಣ ವಂದನ ನವ ಜಗದ ನಿರ್ಮಾಣ ವಂದನ ಶಂಕರಿ ಶಾಮಿ ಕೈಲಾಸರಾಣಿ ಶಿವಮನದುಂದಾದ ಏನಿಲ್ಲವೇನಿ ಶಂಕರಿ ಶಾಮಿ ಕೈಲಾಸರಾಣಿ ಪ್ರಾಣೇಶ್ವರ ಗಣೇಶ್ವರಿ ಹೃದಯವು ಸ್ವರ ಹಾಡಿದೆ ಪ್ರಾಣೇಶ್ವರ ಗಣೇಶ್ವರಿ ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಬಾರ ಹೃದಯವು ಸ್ವರ ಹಾಡಿದೆ ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಬಾರ ಹೃದಯವು ಸ್ವರ ಹಾಡಿದೆ
ಸೌಂದರ್ಯಲಯರಿ ಆಹಾ. ಗಾಯನಾದ್ಯ ಕಿಶೋರಿ ಈ ಚಂದ್ರಮನ ಪ್ರಾಣ ಚಕೋರಿ ಸುಂದರಿ ಬಾ ಸುರ ಸುಂದರಿ ಬಾ ಕಲೆಯೇನ್ ರೋಹಿಣಿ ಬಾರ ಕಲೆಯೇನ್ ರೋಹಿಣಿ ಬಾರ ಬಾಳಂದವ ಆನಂದವ ಬಾಳಂದವ ಆನಂದವ ಈ ಕಾವ್ಯ ಸುಖಾಸಾರೇ ಕಲೆಯೇ ಆಮರ ಸಂಪಲಿ ನಿಂದ ಕೋಗಿಲಿ ಮಧುರಗಾನ ಮನವೇ ಆಮರ ಸಂಪಲಿ ನಿಂದ ಕೋಗಿಲಿ ಮಧುರಗಾನ ಮನವೇ ನಿನ್ನ ಸಂವಿಧಾನ ಸುಖದಲ್ಲಿ ಸಂವಿಧಾನ ಸುಖದಲ್ಲಿ ರಾಗವ ಮರೆಯುವೆನೆ ರಾಗದ ಲೀಲೆಯ ಗಾನ ತಂದಿನಿ ನದನವಾಡುತ್ತದೆ ರಾಗದ ಲೀಲೆಯ ಗಾನ ತಂದಿನಿ ನದನವಾಡುತ್ತದೆ ಕೋಮಲೆ ನಿನ್ನ ರೋಹಿಣ ಚಂದ್ರಮ ಕಂಡು ನಾಚಿತು ಕೋಮಲೆ ನಿನ್ನ ಕಂಡು ನಾಚಿತು ಆಡಿ ನಿಂತ ಆನಂದವು ಕಲೆಯೇ ಆನಂದವ ಆನಂದವ ಬಾಳಂದವ ಆನಂದವ ಈ ಕಾವ್ಯ ಸುಧಾಸಾರೇ ಪ್ರೇಯಸಿ ಬಾರೆ ಊರ್ವಶಿ ಬಾರೆ ರೋಹಿಣ ಬಾರೆ ಪ್ರಾಣೇಶ್ವರ ಮಾಮರ ಸಂಪನಿ ಕೋಗಿಲೆ ಮಧುರ ಗಾನವು ಮಾಮರ ಸಂಪನಿ ಕೋಗಿಲೆ ಮಧುರ ಗಾನವು ಸವಿಗಾದ ಸುಖದಲ್ಲಿ ಸವಿಗಾದ ಸುಖದಲ್ಲಿ ರಾಗವ ಮರೆಯುವರೆ ಸವಿಗಾದ ಸುಖದಲ್ಲಿ ರಾಗವ ಮರೆಯುವರೆ
ಪ್ರಾಣೇಶ್ವರ, ಪ್ರಾಣೇಶ್ವರಿ, ಪ್ರಾಣಕಾಂತ, ಪ್ರಾಣಕಾಂತಿ, ಆಹಾ ಕೋಮಲಾಂಗನ ಕಂಡು ನಾಚಿದು. ಹೌದಲ್ಲವೇ? ಹೌದು, ನಿಜವಲ್ಲವೇ? ನಿಜ ಹೌದು. ಏಕೆ ಸ್ವಾಮಿ ಹೀಗೆ ಇರುವಿರಿ? ನನ್ನ ಮೇಲೆ ಬೇಸರವೇ? ಬೇಸರ. ಹಾಗಾದ್ರೆ ನಗಬಾರದೆ? ಆಹಾ ಸ್ವಾಮಿ ಕೋಮಲಾಂಗನ ಕಂಡು ನಾಚಿದು ಮಾಡಿನಿಂದ ಜಗದೋ ಬಾಳಂದನ ಆನಂದವ ಕಾವ್ಯಾಸ ಸಾರ ಚಂದ್ರಮಾಬಾರ ಸ್ವಾಮಿನಿ ಮಾರ ಚಂದ್ರಮಾ, ಚಂದ್ರಲೋಕಕ್ಕೆ ಹೋಗುವ ನಾವು ಇಲ್ಲಿಗೆ ಬರಲು ಕಾರಣವಾದರೇನು? ಸುಂದರವತಿ, ಇದಲ್ಲವೇ ಆ ಪರಮೇಶ್ವರನ ಶಿವಮೇರ ಪರ್ವತವು. ಆಹಾ ಈ ಘನಗಂಭೀರವಾದ ಸಜೀವ ಪರ್ವತವನ್ನು ಪ್ರತಿಯೊಬ್ಬ ಸುರ ಗಂಧರ್ವರು ತಮ್ಮ ವಿವಾಹವಾದ 4-6 ದಿವಸಗಳಲ್ಲಿ ಬಂದು ದರ್ಶನ ಮಾಡಬೇಕು. ಚಂದ್ರಮಾ, ಇದೇ ಅಲ್ಲದೆ ನನ್ನ ಸಹೋದರಿಯಾದ ಸತಿಯ ಮನೋವಲ್ಲಭನ ಕೈಲಾಸ ಮಂದಿರ. ಆ ಕೈಲಾಸದ ಪತಿಯಾದ ಶಂಕರನನ್ನು ಕೈ ಹಿಡಿದ ನಿನ್ನ ಸಹೋದರಿ ಸತಿಯೇ ಧನ್ಯಳು. ಆಹಾ ಎರಡನೇದಾಗಿ ಗಂಧರ್ವರಲ್ಲಿ ಗಂಧರ್ವರಾಗಿರುವ ನಿಮ್ಮನ್ನು ಕೈ ಹಿಡಿದ ನಾನಲ್ಲಿಯೇ ಸ್ವಾಮಿ ಭಾಗ್ಯಶಾಲಿ. ಅದು ಹಾಗಿರಲಿ ಚಂದ್ರಮ್ಮ, ಇನ್ನುಳಿದ ನನ್ನ ಸಹೋದರರನ್ನು ಎಲ್ಲಿ ಬಿಟ್ಟು ಬಂದಿರಿ? ಮಹಾದೇವನ ದಕ್ಷತೆಯಂತೆ ಕಮಲಾಕಾರದ ಕಮಲದ ಬೆಳಗುಳ್ಳ ಕಮಲದೇವಿ ನೀನಲ್ಲವೇ? ದಕ್ಷ ಸುದ್ದಿಯರಲ್ಲಿ ಮಿಗಿಲಾದ ರಾಣಿ. ಹಾ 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 ನೆನಪಿಸಿಕೊಳ್ಳಿ ಸ್ವಾಮಿ, ಪಿತಲಾಲಯದಲ್ಲಿ ತಂದೆಯೊಡನೆ ಆಡಿದ ಮಾತುಗಳನ್ನು. ಪಿತ್ತನಾಯಲು ನಿನ್ನ ತಂದೆಯ ಮಾತು, ನೀನು ನನ್ನ ಕೈ ಸೇರಿದ ಮೇಲೆ ನಂದಿಷ್ಟದಂತೆ ವರ್ತಿಸಬೇಕು. ಆಹಾ ಬಾರವೈಣ, ಈ ಕೈಲಾಸ ತಪ್ಪಲಿರುವ ಆಶ್ಚರ್ಯಕರವಾದ ಗಿರಿಗುಗಳನ್ನು ನೋಡಿಕೊಂಡು ಬರೋಣ. ಹೋಗೋಣವೇ? ಹೋಗು. ನಡೆಯಿರಿ. ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಓ ನಲ್ಲೇ, ಓ ನಲ್ಲೇ, ಓ ನಲ್ಲೇ, ಓ ನಲ್ಲೇ, ಏನೋ ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆಯೇ, ಸಪ್ತರ್ಕಾರಯವಳೇ ಕಾಮನ ಬಿಲ್ಲಿನವಳೇ, ಸಪ್ತಸ್ವರದ ದಣಿಯವಳೇ ಕಾಮನ ಬಿಲ್ಲಿನ ಕಣ್ಣವಳೇ, ಚಂದ್ರನಿಗೆ ಸತಿಯಾದವಳೇ ಕಾಣದ ಸುಖವ ತಂದವಳೇ, ಚಂದ್ರನಿಗೆ ಸತಿಯಾದವಳೇ ಕಾಣದ ಸುಖವ ತಂದವಳೇ. ಬಾಬಾರೇ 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 ನನ್ನವಳೇ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಗಮ ಗಮ ಗಮಿಸುವ ಗಮಕಗಳು ಅಲ್ಲೇ ನಿನ್ನ ನಡೆಯೊಳಗೆ, ಗಮ
ಗಮ ಗಮಿಸುವ ಗಮಕಗಳು ಕಲ್ಲೇ ನಿನ್ನ ನಡೆಯೊಳಗೆ ನಿಲ್ಲಿಸಿದ ಶ್ರುತಿಲಯ ಪ್ರಾಸಗಳು ಕಲ್ಲೇ ನಿನ್ನ ಮಾತೊಳಗೆ ನಿಲ್ಲಿಸಿದ ಶ್ರುತಿಲಯ ಪ್ರಾಸಗಳು ಕಲ್ಲೇ ನಿನ್ನ ಮಾತೊಳಗೆ ಬಾಬಾರೇ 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 ಬಾರೇ ನನ್ನವಳೆ ಕಣ್ಮಣಿಯೇ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಕಣ್ಮಣಿಯೇ ಸ್ವಾಮಿ ಓ ಪ್ರೇಮದ ಪೂಜಾರಿ ಓ ಪ್ರೇಮದ ಪೂಜಾರಿ ಬಾಲನದ ಸಂಜಾರಿ ಅಂದಿರಲು ಅಂದೆದಲಿ ಅಂದಿರಲು ಅಂದೆದಲಿ ಇಂದಿಹ ಸಿಂಗಾರಿ ಆಹೋ ಆಹೋ ಪ್ರೇಮದ ಪೂಜಾರಿ ಆಹಾ ಆಡಿಸುವ ಕೋಲಾಡಿಸುವ ಆಡಿಸುವ ಕೋಲಾಡಿಸುವ ಮೂಡಿಸಿ ಕಂಪನಾದಿಸಲಿ ಆಡಿಸುವ ಕೋಲಾಡಿಸುವ ಮೂಡಿಸಿ ಕಂಪನಾದಿಸಲಿ ಆಟಗಾಟ ಆಟಗಾಟ ದೇವರ ಮುಖದ ರಂಗದಲ್ಲಿ ನನ್ನ ಪ್ರಾಣ ಪ್ರಾಣೇಶ್ವರ ಏಕೆ ಹೀಗೆ ಇರುವಿರಿ ನನ್ನಿಂದ ಏನಾದ ಅಪರಾಧವಾಯಿತೆ ಅಪರಾಧ ಏನು ಆಗಿದೆ? ಮತ್ತೆ ನಗಬಾರದೆ ನಾನಿರುವಾಗ ಹೀಗೆ ಇದ್ದರೆ ಹೇಗೆ ಸ್ವಾಮಿ ಜಾಣ ಜಾಣ ನೀನೆ ಜಾಣ ಹೂಡು ಹೂವಾಣ ಹೌದಲ್ಲವೇ ಹೌದು ಆಹಾ. ಆಹೋ ಆಹೋ ಪ್ರೇಮದ ಪೂಜಾರಿ ಆಹಾ ಆಹಾ ಮನಸ್ಸಿನ ಸಂಚಾರಿ ಬಂದಿರಲಿ ಅಂದೆದಲಿ ಬಂದಿರಲಿ ಅಂದೆದಲಿ ಇಂದಿಹ ಸಿಂಗಾರಿ ಆಹೋ ಆಹೋ ಪ್ರೇಮದ ಪೂಜಾರಿ ಅಲ್ಲಿ ನೋಡು ದೇವ ದೇವ ಅಲ್ಲಿ ನೋಡು ದೇವ ಆ ವೃಕ್ಷದಲ್ಲಿ ವಾಸ ಮಾಡುತ್ತಿರುವ ಖಗಚರಗಳು ಮುಳ್ಳು ಕಲ್ಲುಗಳ ಮೇಲೆ ಹರಿದಾಡುತ್ತಿರುವ ಪಿಪಿಲ್ಲ ಕೀಟಗಳು ಇವೆಲ್ಲ ನನ್ನ ಕಣ್ಣಿಗೆ ಅನೇಕ ವಿಚಿತ್ರವಾಗಿ ಕಾಣುತ್ತಿರುವುದು ನಿಮಗೆ ಸುಂದರವತಿ ಕೈಲಾಸದ ಕಲ್ಲುಗಳು ಒಬ್ಬಣದ ಸೊಬಗನ್ನು ಧಿಕ್ಕರಿಸುತ್ತವೆ ಇಲ್ಲಿ ವಾಸ ಮಾಡುವ ಪ್ರಾಣಿಗಳಿಗೆ ಕ್ರೂರ ಭೇದವಿಲ್ಲ ಆಹಾ ಹಾವುಗಳು ಮುಂಗುಸಿ ಒಡನೆ ಹೇಗೆ ನಲಿದಾಡುತ್ತಿರುವ ನೋಡು ಅಲ್ಲಿ ಅಲ್ಲಿ ನೋಡು ರೈಣ ಸಿಂಹಗಳು ಉದ್ಯಾನವನದಲ್ಲಿ ಹೇಗೆ ನಲಿದಾಡುತ್ತಿರುವವು ಹೌದಲ್ಲವೇ ಸ್ವಾಮಿ ಇಲ್ಲದಿದ್ದರೆ ಅಲ್ಲಿ ಓಡಾಡುತ್ತಿರುವ ಶರಪನನ್ನು ಆ ಬೇರುಣ್ಣವು ಕೊಲ್ಲುತ್ತಿತ್ತು ಅಲ್ಲದೆ ಸರಿಗಮ ಕುದುರೆ ಎಂಬ ಸಪ್ತ ಸ್ವರಕ್ಕೆ ಮರಳಾಗಿ ನಿಂತಿರುವ ಈ ಜಿಂಕೆಯನ್ನು ಈ ಬೇಡದ ಕೊಲ್ಲುತ್ತಿದ್ದರು ಇದ್ಯಾವ ವೈಚಿತ್ರವನ್ನ ಆ ಬೇರೆ ಕಾಣೆ ವಿಚಿತ್ರವಲ್ಲದೆ ಕೈಲಾಸವಾದ್ದರಿಂದ ಇದನ್ನು ಕೈಲಾಸವೆಂದು ಕರೆಯುವುದು ಆಹಾ ಏನೇ ಆಗಲಿ ಈ ಶಿವಮಾಧ್ವರ್ಯವನ್ನು ನೋಡಿದ ಈ ರೋಹಿಣಿ ಧನ್ಯಳು ಸುಂದರವತಿ ಚಂದ್ರ ಕೈಲಾಸವನ್ನು ನೋಡಿದಂತಾಯಿತು ಇನ್ನು ನಾವು ನಮ್ಮ ಚಂದ್ರಲೋಕಕ್ಕೆ ಹೋಗೋಣ ಹೋಗೋಣವೇ ಸ್ವಾಮಿ ಜ್ಞಾನೇಶ್ವರ ಈಶ್ವರಿ, ಬಾ ಸುಂದರಿ ಸುರ ಸುಂದರಿ ನವಭಾವದ ಸುಂದರಿ
ಸುಂದರಿ ನವಭಾವದ ನನಗಾಗಿ ಬಂದ ನಕ್ಷತ್ರ ತಾರೆ ನಗ ಮಿಂಚ ಚೆಲುವೆ ಸುರಲೋಕದಿಂದ ನನಗಾಗಿ ಬಂದ ನಕ್ಷತ್ರ ತಾರೆ ನಗ ಮಿಂಚ ಚೆಲುವೆ ಆನಂದ ಕದಳೆ ಅರವಿಂದ ನಗವೇ ಬಂಗಾರವೇಣಿ ಬಂಗಾರದಂತ ಗುಣವುಳ್ಳವಾಣಿ ಈ ಗಂಗರಾಣಿ ಬಂಗಾರವೇಣಿ ಬಂಗಾರದಂತ ಗುಣವುಳ್ಳವಾಣಿ ಈ ನಿನ್ನ ತುಟಿಯ ಸರಿದೇನ ಸರಿದು ಈ ನಿನ್ನ ತುಟಿಯ ಸರಿದೇನ ಸರಿದು ಆನಂದವ ಪಡುವೆನು ಸುಂದರಿ ಸುರ ಸುಂದರಿ ನವಭಾವದ ಪ್ರಾಣೇಶ್ವರ ರೋಮಾಂಚನ
ಪ್ರಾಣೇಶ್ವರ ಹೋಗೋಣವೇ? ಅಲ್ಲಿ ನೋಡಿ, ಹಾಗೆ ನಡೆಯಿರಿ.